deva sakshat prabrahma tatpi sri guruve namo namaha hoga prathamadalli bandu yena tripa yava nama akilanda koti brahmanda nayakanadanta avaripa yava nanna panchamukhada parameshwarana padakkuda ananta koti koti namaskaragalannu sallisutta sallisutta yava ha Amoga siddhana guru anisikondu tayi tandi seva madida elli kailasadalli hada aa shiva parapatiyalli padakku kuda ananta koti namaskaragalannu sallisutta amma siddhana bhaktige mecchi hadu hadu amoga siddhana bhaktige mecchi hadu dekkala varagalannu ninneedi hada Amsita yen beti bedu bedu kulak tayara dumat tayara dumat kaila sudani siwa para bati. Hautre pam awaga amara sita amsita bakti marka da kaila sudani. Hauta dinanite sawira da wanda kusmauni yersi burunatana siki tiri sitala matala mari. Hauta siwa siwa yando sitala mari sinda yore di tuparki yeti berti da burunataga. Hautre pam. Awalnya parwat dewi, kada barat kadi satu percaya marta amsi dulu. Marta lepam, amoga sih dah di nanti tesaibin dah untuk kusma untuk tertidih wata untuk kusma hari yang jadat kira laga. Yer hati lepa, amoga sih tuh manusia ki kiat tertidu, ha? Tanah pada warna kardi itu, atau yaak kardi itu pak, tanah pada mana bisit tuh kusma, ah kusma ini yer slak perang lah, hu yer slak perang lah, tanah pada kardi itu. Hauto, awak yang mandu hujan untuk kadi untuk itu kaya parbat dewi kiri itu kaya yogi nada amau sita, karena mandu runda untuk kado tuh gunat tanah gati gigi arpan amadi, sahwi itu da wanda dada tanda yoga di duparti etti beri gitu gunat tega. Hauto, am sita, mandu anta bakti nemu warma gada yen bekkadu beru. Hauto, parbat kado dari parbat tegi reli gudi amunde theya bande ireli. Yacchina chanda anta siddhara pallakyaga chanda yavattu merilettunda aashirvada madidaru shiva parvati amsidaga. Hada! Avaga anta bhakti madi hula muttaru huva kappi kadaklara sitala tanda gurunathana seva madiyana yoginada amoksita. Madanalrippa! Ee maduvanta bhakti namage omagittattunda tayi tandi aashirvada madidaru amsidaga. Hadu. Amsida yenu bekkadu bedu bedu kullakta iridu. Hauta, marut loko khol beku, mana udar mana beku. Hauta, ni biru itu kulak teri di onda gam sidi hata na. Yer hata ripa. Tahi tandi daya onda iter saku yacin pada bi biara na naga. Hauta, ni mpal sewa anta karena daya onda iter saku ni mul guna ta. Ni na sewa marco tilai itu na marut loko khol akian karena kila. Hauta, illa am sida ni marut loko khol beku kerit teri mana udar Hauta, nembi nanda bhaktar mani wala ga dasa na dasa ki dudi beku. Hauta, ripa. Bedi da wari bekka da kudu beku, makla da wari makla kudu. Hauta, adra nini kirti martu loko da ke bei bekka ga da martu loko kogam si da tanda asi wala mandu. Hauta, ripa. Awaga tayi tangi mati mirla ke bari nila yogi nada amok si da hula mutar hu tanda si wa mandi da. Awaga berta nam si da mutia. Yera, ripa. Makhluk bertanya, homer kembali niemar berita prasada ganta, wati walaga kencin kaitala. Ha, banyak kira banyak kira nanti rumah mar kunda. Ha, ha. Guru ini hendak kerapunda. Ha, kama dengan kerapraksha, doa yogi nala amoksita, kaila supitta buruk kebanda. Ada. Adit terna ke banda memet putte di mana banda. Ada. Harta yang lade. Kalau kat ini madi mula hasilnya orang madi harga kola antar lagi ini ada diare hodoh tu, ada guru ini selalu kita pasir ini madi, madi nol lepa, ya aku madi kayak gitu patah, kayak ilas itu turut itu ina ini serva ina tiri itu lagi serva madi, ada hatta yang ini ada amor sudur parak kula anant kuati kuati namaskar galan heruta heruta amor sudur punya nama tu mur mandi samninga, ya lepa. Yawa maya maga mahabulinga tiarwad mangrai sita kredi malkar sita. Ada. Kailas daga yaritru Brahma Vishnu Meshwara. Ada.
ade trimurti gula avatar kottu bandru yedakka ammogisidru seva madagoskaravagi haudre ade hamsida avaru seva kailasadaga madana marsu lokadaga makkalagi avaru seva madakku bandru ಅಲ್ಲಾ ಅಂತವರ ಪಾದಕ್ಕೆ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಅಮ್ಮಾನ್ಸಿದ್ರು ವರಿಯನ ಮಕ್ಕಳು 5 ಮಂದಿ ಯಾರ್ಯಾರಿಪ್ಪ ಅವತಾರ ಪುರುಷ ಔದುರ್ಸಿದ್ದ ದೇವ ಪುರುಷ ದೇವೇಂದ್ರ ಪ್ರಿಯಾಣ ಸಿದ್ದ ಆ ಸೋಮಾರ ವಂದತ್ತ ಮಾಡಿ ಗುರುವಿನ ಕಳಸ ಇಟ್ಟಂತ ಸೋಮಣ ಮುತ್ಯ ಹೌದ ಆರಿದಂತ ಜ್ಯೋತಿಗಳನ್ನು ಎತ್ತಿ ಬೆಳಗಿದಂತ ಜ್ಯೋತಿ ಕಣ್ಣಪ್ಪ ಒಡೆಯ ಹೌದು ಹೌದುರಪ್ಪ ವಂದ ನಿಂಬಿ ಅನ್ನದಿಂದ ಜನಿಸಿ ಬಂದಂತಾರೆ ಮುಖಾದೇವಿ ಹಾ ಅಮ್ಮೋಗಿಸಿದ್ರೆ 5 ಮಂದಿ ಮಕ್ಕಳ ಪಾದಕ್ಕೆ ಕೂಡ 5 ಸಲ ನಮಸ್ಕಾರಗಳನ್ನು ಸಲ್ಲಿಸುತ್ತ ನಾಲ್ಕು ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು ಜನಿಸಿ ಬಂದಾರ ಹಾ 21 ಮಂದಿ ಹೊಟ್ಟಿಲೆ 101 ಮಂದಿ ಧರ್ಮರು ಹುಟ್ಟಿ ಬಂದಾರ ಹೌದು ಹೌದುರಪ್ಪ ಅದಕ್ಕೆ 101 ಮಂದಿ ಹೊಟ್ಟಿಲೆ 1700 ವರ್ಷಿದ್ರು ಹಾ 1700 ವರ್ಷಿದ್ರು ಹೊಟ್ಟಿಲೆ ಸತ್ಕೋಚಿದ್ರು ಇಂಗ ಸಾಹೇಬ್ ಅಂತಂದ್ರಪ್ಪ ಇಂಗ ನಮ್ಮ ಅಪ್ಪನ ಕೈಲಾಸದಿಂದ ಕುಳಿ ಹಬ್ಬಕ್ಕೆ ಮರ್ತು ಲೋಕದಾಗ ಬೆಟ್ಟಿ ಹತ್ತದ ಅದು ಹೌದ್ರಿಪ್ಪ ಅದಕ್ಕೆ ಇವತ್ತಿನ ದಿನ ಏನ್ ಆಗಬೇಕೈತ್ರಿಪ್ಪ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ ತಿಕೋಟ ತಾಲೂಕದಾಗ ಯಾವ ಒಂದು ಸಣ್ಣ ಹಳ್ಳಿ ಗ್ರಾಮದಲ್ಲಿ ವಾಸ ಮಾಡಿದಂತ ಯಾರಿಪ್ಪ ಕೈಲಾಸದಾಗ ಆದಿಶಕ್ತಿ ಹಾ ಯಾರು ಲಾಯಮ್ಮ ತಾಯಿ ಹೌದೇನ್ರಿಪ್ಪ ಅಂತ ಆದಿಶಕ್ತಿ ಲಾಯಮ್ಮ ತಾಯಿ ಕಾಗ್ನೀರಿಯೊಳಗ ವಾಸ ಮಾಡಿದಂತ ತಾಯಿ ಇವತ್ತಿನ ದಿನ ಈ ಟಕ್ಕಿ ಗ್ರಾಮದಲ್ಲಿ ವಾಸ ಮಾಡ್ಯಾಳ ಮಾಡ್ಯಾಳ್ರಿಪ್ಪ ಅದಕ್ಕ ಅಂತ ಆದಿಶಕ್ತಿ ಲಾಯಮ್ಮ ತಾಯಿ ಯಾರ ಮನೆಯಾಗದಾಳಪ್ಪ ಅಂತಂದ್ರ ಭಕ್ತರ ಮನೆ ಒಳಗದ ಹರಡ ಆ ಭಕ್ತರ ಹೆಸರೇನು ಹೇಳಿ ಯಾವ ಲಕ್ಷ್ಮಣಣ್ಣ ಮಾನವರ ಟಕ್ಕಿ ಹಿರಿಯರು ಹಾ ಅವರ ಅಪ್ಪ ಅವರು ಎಷ್ಟು ವರ್ಷ ಹಿಂದೆ ಬೇಡ್ಕೊಂಡಾರೋ ಗೊತ್ತಿಲ್ಲ ಈಗ ಬಂದ್ರಪ್ಪ ಪಳೆ ಹಾ ಎಷ್ಟು ವರ್ಷ ಆಯ್ತು ಏನೋ ಅದು ಹರಕಿ ಬೇಡ್ಕೊಂಡು ತಾಯಿನ ಕರ್ಕೊತಂದ ಬೇಡ್ಕೊಂಡಿದ್ ಹರಕಿ ಯಾರಿಗೆ ಗೊತ್ತಿಲ್ಲ ಅದು ಪೂಜೆರಿ ಮೇಯಾಗಲಿ ದೇವ್ರ ಬರೋರ ಮೇಯಾಗಲಿ ದೇವ್ರ ಬಂದು ಹೇಳಾಕತ್ತಾನೆ ಅವಾಗ ಮಕ್ಕಳಿಗೆ ತರ್ಕ ಆಯ್ತು ಹಾ ಏನು ನಮ್ಮ ಅಪ್ಪ ತಾಯಿನ ಕರ್ಕೊಡ್ತಾನ ತಂದ ಬೇಡ್ಕೊಂಡಾನ ಆದ್ರೆ ನಮ್ಮ ಮಕ್ಕಳ ಹರಕಿ ತೀರ್ಸೋದಾಗಿಲ್ಲ ಮಕ್ಕಳು ತೀರ್ಸ್ಬೇಕಾಗಿರೋದ ತಂದು ದೇವ್ರು ಹೇಳವ್ರು ಹೇಳಾಕ್ತಾನ ಅದು ಇಟ್ಕೊಂಡ ಅವ್ರು ಗುರ್ತು ಹಿಡ್ಕೊಂಡ ತಾಯಿ ಮ್ಯಾಲ ನಂಬಿ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡ ನಮ್ರತ್ವದಿಂದ ಶರಣ ಮಾಡಿ ಹಾ ತಾಯಿಗೆ ಬೇಡ್ಕೊಂಡಾಗ ತಾಯಿ ಅವ್ರ ಮನೆಯೊಳಗ ಬಂಗಾರ ಹೋಗಿ ಹಾಸ್ಯ ಇವತ್ತಿನ ದಿವಸ ಭಕ್ತರ ಮನೆಯ ಬಾಲ ಗೊತ್ತಾಗ್ರಿ ಹಾ ಆ ಭಕ್ತರಿಗೆ ಏನ್ ಕೊಡ್ಬೇಕಾಗಿದೆ ಅವ್ರು ಕೊಟ್ಟು ಚಿಂದ ಭಕ್ತರ ಮನೆಯೊಳಗ ಬರಗಾಲ ಇಟ್ಟ ಒಳಗ ಬಂದಾಳ ತಾಯಿ ಹೌದು ಹೌದ್ರಿಪ್ಪ ಭಕ್ತರ ಮನಸ್ಸ ದೇವ್ರ ಮನಸ್ಸ ಒಂದು ಕೂಡ್ತಂದ್ರ ಅವತ್ತ ಕಾರೆ ನೀರವರಿಸ್ತ ಕೇಳ್ತಾರೆ ಹಿರಿಯ ಭಕ್ತರ ಮನಸ್ಸ ದೇವ್ರ ಮನಸ್ಸ ಒಂದಾಗ ಕೇಳ್ತೀರಿ ಹಾ ನಾಳೆಗೆ ನಾ ಕರ್ಕೊಂಡು ಹೋಗ್ಬೇಕಂತ ದೇವ್ರ ಬರ್ತಾಯ್ತ್ರಿ ಎಲ್ಲತ್ತೀರಿ ನೀವು ಆದ್ರೆ ನೀ ದೇವ್ರ ಮನಸ್ಸು ಬರ್ಬೇಕಲ್ಲ ದೇವ್ರ ಮನಸ್ಸು ಹೋಗ್ಲತ್ತೀರ ರಕ್ಕ ಕೊಟ್ರ ರಕ್ಕ ಕೊಟ್ರ ಬರ್ದಕ್ಕರೆ ಬರೀ ರಕ್ಕ ಕೊಟ್ರ ಬರ್ದಲ್ಲ ಭಾವ ಬೇಕಂಗ ಭಾವ ಬೇಕತ್ತೀರಿ ಹಾ ಭಾವ ಬೇಕ ನಮ್ ಇದೇ ಮಾತ್ ನೀ ಅನ್ನೋದು ಹೊರವ ರೀತಿ ಚಪ್ರಾದ ಒಳಗ್ ಹೋಗಿ ಊಟ ಮಾಡ್ತೀನಂದ ಸೋಮನಿಗೆ ಅಲ್ಲಿ ಮಾಳಿ ವಸ್ತಿ ಒಳಗ ಹೌದಾ ಅವ ಏನ್ ಭಕ್ತಿ ಏನ್ ಬೇಡ್ಕೊಂಡಿದ್ದ ನಾ ಒಂದ್ ದೊಡ್ಡ ಬಿಲ್ಡಿಂಗ್ ಕಟ್ಟಿ ನಾ ದೇವ್ರ ಕರ್ಕೊತನು ಹೌದಾ ಅಲ್ಲಿ ತಕ್ಕ ನಿನ್ ಕರ್ಕೊಳಂಗ ಬಂದಾಗ ಅವ್ನ್ ಕಾಡಕ್ ಶುರು ಆಯ್ತು ದೇವ್ರ ಹಾ ದೇವ್ರ ಕಾಡಾಗ್ತಂದ್ ಎಲ್ಲಾರು ಹೇಳಾಗ್ತಾನೆ ದೇವ್ರ ಹ್ಯಾಂಗ್ ಕಾಡ್ದಂತ ಹೇಳ್ದವ್ ಹೌದಲ್ರಪ್ಪ ಎಲ್ಲಾರು ಬ್ಯಾನಿ ಬ್ಯಾಸಕ್ಕೆ ಬಂದು ಉರಿ ಚಳಿ ಬಂದು ಮನೆಯ ಮಕ್ಕಳತ್ತಾನ ಭಂಡಾರ ವೈದ್ಯ ಹತ್ತನ ಕಡಿಮೆ ಆಗುದು ಮತ್ತ ಉರಿ ಚಳಿ ಬರು ಇದ್ದಕ್ಕಿದ್ದಂಗೆ ಬಂದು ಸೋಮ್ನಿಂಗ್ ಗುಡಿಯಾಗ ಬಂದು ನಮಸ್ಕಾರ ಮಾಡಿಸಿದ ಕೌರ್ ಕಟ್ಟಿ ಕೇಳಿದಾಗ ನಂದ ಇತ್ತು ದೇವ್ರ ಹಾದಿ ಕೊಟ್ಟಾಗ ದೇವ್ರ ವೈದ್ಯ ಮನೆ ಹಾಕೊಂಡಿರ್ತದೆ ಎಲ್ಲಿ ಚಪ್ಪದಾಗ ಹೌದಾ ಅವಾಗ ಅವ್ರ ಮನೆ ಒಳಗಿನ ಕಾಡಾಟೆಲ್ಲ ಪರಿಹಾರ ಆಯ್ತು ಅದಕ್ಕ ಇವತ್ತಿನ ದಿನ ದೇವ್ರ ಮನಸ್ಸ ತಾಯಿ ಮನಸ್ಸ ಭಕ್ತರ ಮನಸ್ಸ ಒಂದು ಗುಡಿತ್ತ ಕಾಲಕ್ಕೆ ತಾಯಿ ಬಲಗಾಗಿಟ್ಟ ಅವ್ರ ಮನೆಯೊಳಗ ಬಂದ ಮುತ್ತಿನ ಮೇಲೆ ಹಾಸನ ಗುಡಿಯ ಹೌದ್ ಹೌದು ಅಲ್ರಿಪ್ಪ ಅದಕ್ಕ ಏಸ್ ವರ್ಷ ಹಚ್ಚಿ ಬೇಡ್ಕೊಂಡಾರ ಗೊತ್ತಿಲ್ಲ ಇವತ್ತಿನ ದಿನ ಅವ್ರ ಹರಕಿ ಕೈಗೂಡ್ಯಾರ ಕೈಗೂಡಿತಲ್ರಿಪ್ಪ ಎಲ್ಲಾರಿಗೆ ಅಮೃತದ ಊಟ ಮಾಡಿಸ್ಯಾರ ಈಗ ಬೆಳಗನೆ ಕೇಳಕ್ಕ ಸೇವಾ ಮಾಡುವಸ್ಕರವಾಗಿ ಎರಡು ಮ್ಯಾಲ ಹಚ್ಚ್ಯಾರ ಯಾರ್ಯಾರಿಪ್ಪ ಯಾವ್ಯಾವಪ್ಪ ಅಂತಂದ್ರ ಯಾವ ತಿಕ್ಕೋಟಿ ತಾಲೂಕ ಬಿಜಾಪುರ ಜಿಲ್ಲಾ ಎಲ್ಲರಿಗೆ ಗೊತ್ತಿದ ಮಾತ ಗೊತ್ತೈತಲ್ರಿಪ್ಪ ಯಾವ ಇದೇ ಆದಿಶಕ್ತಿ ಲಾಯಮ್ಮ ತಾಯಿ ಮ್ಯಾಲ ಯಾವ್ದಪ್ಪ ಅಂತಂದ್ರ ಟಕ್ಕಿ ಗ್ರಾಮದ ಮ್ಯಾಲ ವೀರಪ್ಪಣ್ಣನ ಮ್ಯಾಲು ದೊಡ್ಡ ಕಲಾವಂತರ ಅದರಂತೆ ಯಾವ ಬಿಜಾಪುರ ಜಿಲ್ಲಾ ತಿಕ್ಕೋಟ ತಾಲೂಕ ಸೋಮದೇವರಟ್ಟಿ
ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಇದು ಸೋಮಲಿಂಗನ ಸಂಘ ಇದು ಸಣ್ಣ ಸಂಘ ಇದೊಂದು ಸಣ್ಣ ಸಂಘ ಚಿಕ್ಕ ಸಂಘ ಹಿಂಗ್ ಒಂದು ಎರಡು ಮೇಳಗಳನ್ನ ಬರಮಾಡಿಕೊಂಡು ಸೇವಾ ಮಾಡುವಸ್ಕರವಾಗಿ ಎರಡು ಮೇಳ ಬರಮಾಡಿಕೊಂಡಾರಪ್ಪ ಅದಕ್ಕ ಒಂದು ಹಾಡುದ್ರಲ್ಲಿ ಒಂದು ಮಾತನಾಡುವುದರಲ್ಲಿ ಒಂದು ವಾದ್ಯ ನುಡಿಸುವುದರಲ್ಲಿ ಸೂರ ಲಯದಲ್ಲಿ ಶಬ್ದ ದೋಷಗಳನ್ನ ಆಗ್ತಾವ ಆಗುವಂತ ತಪ್ಪುಗಳನ್ನ ಬದಿಗಿಟ್ಟು ಒಪ್ಪ ಅನ್ನಂಥದ್ದು ಇಲ್ಲಿ ಪೂಜಂತ ಹಿರಿಯರು ಶಿಕ್ಕಿರುತ್ತೊಂದು ಎಲ್ಲರಲ್ಲಿ ವಿನಯ ಭಾವದಿಂದ ನಿಮ್ರತ್ವದಿಂದ ಶರಣು ಶರಣಾರ್ಥಿಗಳನ್ನು ಮತ್ತೊಂದು ಸಲ ಹೇಳುತ್ತಾ ಅದಕ್ಕ ಈಗ ಒಂದು ಜಾಲ ಹಾಡಿ ಯಥಾ ಪ್ರಕಾರ ಹಿರಿ ಕಲಾವತ್ ತೃಪ್ತಿ ಅನ್ಸ್ಕೊಡೋದು ಹೋಗ್ತಾನಲ್ರಿ ಯಾವ ಒಳ್ಳೆ ಹಿರಿಯರಾದಂತವ್ರು ಕಲಾವಂತರಾದಂತವ್ರು ಹೌದಾ ಯಾವ ಭೀಮಣ್ಣ ದುಂಡಿಬ ಕಲ್ಪೆ ಕಾಕಿನ ಟಕ್ಕ ಹಿರಿಯರು ಇಪ್ಪತ್ತೈದು ಪ್ರಕಾರ ಕಂಡು ಸರಿಸಿದ ಕೈಗೆ ಅವ್ರಿಗೆಲ್ಲೂ ಕೂಡ ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಗರಾಯಿಸಿದ್ದ ಕರ್ಣಿ ಮರಕಾರಿಸಿದ್ದ ಉಮದಿ ಮರಕಾರಿಸಿದ್ದ ಅವ್ರ ಮನೆಯೊಳಗ